नमस्ते 10th स्टैंडर्ड सीबीएसई हिस्ट्री ऑफ फर्स्ट लेसन द राइज ऑफ नेशनलिज्म इन यूरोप ई पाठद एरडनेय बहळ मुख्यवादंत कॉन्सेप्ट याद अंद्रे नेपोलियन बग्गे इदन्न अनेक बारी परीक्षेगळल्ली केळिदारे जोतेगे मत्ते मुंदे सह केळुवंत साध्यतेगळु बहळ इवे हागागि बहळ गमनपट्टु अर्थ माड्कोळ्ळि ಏನಾದ್ರು ನಿಮಗೆ ಏನಾದ್ರು ಇನ್ನೂ ಸ್ವಲ್ಪ ಕ್ಲಾರಿಫಿಕೇಶನ್ ಬೇಕು ಅಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. ಮತ್ತೆ ನಿಮಗೆ ಕ್ಲಾರಿಫಿಕೇಶನ್ ಕೊಡೋಕ್ಕೋಸ್ಕರ ಹೊಸ ವಿಡಿಯೋಗಳನ್ನ ಮಾಡ್ತೀನಿ. ಜೊತೆಗೆ ಇದೇ ಈ ಎಲ್ಲಾ ವಿಡಿಯೋಗಳ ಇಂಗ್ಲಿಷ್ ವರ್ಷನ್ ಅನ್ನ ನೀವು ನೋಡಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಇರುವಂತಹ ಲಿಂಕ್ ಅನ್ನ ಟಚ್ ಮಾಡಿ ನಿಮಗೆ ಇಂಗ್ಲಿಷ್ ವಿಡಿಯೋಗಳು ಸಹ ಸಿಗುತ್ತೆ. ಇದರಲ್ಲಿ ಮುಖ್ಯವಾಗಿ ಬರೋದು ನೆಪೋಲಿಯನಿಕ್ ಕೋಡ್ ಅಥವಾ ಸಿವಿಲ್ ಕೋಡ್ ಆಫ್ 1804. ಎರಡನೇದು ಏನಂದ್ರೆ ನೆಪೋಲಿಯನ್ ಅನ್ನ ಬೇರೆ ಬೇರೆ ದೇಶದ ಜನರು ನೆಪೋಲಿಯನ್ ಆರ್ಮಿ ಅಥವಾ ಫ್ರಾನ್ಸ್ ಆರ್ಮಿ ಬೇರೆ ದೇಶಕ್ಕೆ ಹೋದಾಗ ಆ ದೇಶದ ಜನರು ಅವರನ್ನ ಸ್ವಾಗತ ಮಾಡ್ತಾ ಇದ್ದಂಥವ್ರು ಬರ್ತಾ ಬರ್ತಾ ನೆಪೋಲಿಯನ್ ಮತ್ತು ಫ್ರೆಂಚ್ ಆರ್ಮಿಯನ್ನ ಹೇಟ್ ಮಾಡಕ್ ಶುರು ಮಾಡ್ತಾರೆ. ಯಾಕೆ ಇವು ಎರಡು ಕಾನ್ಸೆಪ್ಟ್ ಬಹಳ ಮುಖ್ಯವಾದಂತಹದ್ದು. ಈಗ ನೇರವಾಗಿ ನೆಪೋಲಿಯನ್ ಮಾಡಿದಂತಹ ಅದ್ಭುತವಾದಂತಹ ಅಡ್ಮಿನಿಸ್ಟ್ರೇಟಿವ್ ಚೇಂಜಸ್ ಅಂದ್ರೆ ಈ ನೆಪೋಲಿಯನ್ ಕೋಡ್ ಅಥವಾ 1804 ನಲ್ಲಿ ಇಂಟ್ರೊಡ್ಯೂಸ್ ಮಾಡಿದಂತಹ ಸಿವಿಲ್ ಕೋಡ್ ಯಾಕೆ ಅಷ್ಟೊಂದು ಫೇಮಸ್ ಆಯ್ತು, ಯಾಕೆ ಇವತ್ತಿಗೂ ಅದನ್ನು ನೆನೆಸ್ತಾರೆ ಅಂದ್ರೆ ಯಾವುದೇ ರೂಲ್ಸ್ ಆಗಿರ್ಲಿ ಏನೇ ಆಗಿರ್ಲಿ ಜನಕ್ಕೆ ಏನ್ ಬೇಕು ಜನರ ನೋವು ಏನು ಅನ್ನೋದನ್ನ ಅರ್ಥ ಮಾಡಿಕೊಂಡು ಆ ನೋವಿಗೆ ಸಮಾಧಾನ ಮಾಡೋ ರೀತಿಯಲ್ಲಿ ಆ ನೋವಿಗೆ ಒಂದು ನ್ಯಾಯ ಒದಗಿಸುವ ರೀತಿಯಲ್ಲಿ ಅನ್ಯಾಯಕ್ಕೆ ಒಂದು ಅಂತ್ಯ ಹಾಡೋ ರೀತಿಯಲ್ಲಿ ಏನಾದರೂ ಒಂದು ಹೊಸ ಬದಲಾವಣೆ ಅಂತಂದ್ರೆ ಅದು ಅದ್ಭುತ ಬದಲಾವಣೆ ಅಂತೀವಿ. ಅದೇ ರೀತಿ ನೆಪೋಲಿಯನ್ ಸಹ ಜನರಿಗೆ ಬಹಳಷ್ಟು ಬೇಜಾರಾಗಿದ್ದಂತಹ ನೋವನ್ನು ಕೊಟ್ಟಂತಹ ಅನ್ಯಾಯ ಮಾಡಿದಂತಹ ಹಳೆಯ ಕೆಟ್ಟ ವಿಧಾನಗಳನ್ನ ಅನೇಕ ವಿಧಾನಗಳನ್ನ ತೆಗೆದುಹಾಕಿದ 1804 ನೆಪೋಲಿಯನಿಕ್ ಕೋಡ್ ನಲ್ಲಿ. ನೆಪೋಲಿಯನಿಕ್ ಕೋಡ್ ಡಿಡ್ ಅವೇ ವಿತ್ ಆಲ್ ಪ್ರಿವಿಲೇಜಸ್ ಬೇಸ್ಡ್ ಆನ್ ಬರ್ತ್ ಅಂಡ್ ಎಸ್ಟಾಬ್ಲಿಷ್ಡ್ ಈಕ್ವಾಲಿಟಿ ಬಿಫೋರ್ ಲಾ ಫಾರ್ ಆಲ್ ದ ಪೀಪಲ್. ನಿಮಗೆ ಈಗಾಗಲೇ ಗೊತ್ತಿದೆ ಫ್ರಾನ್ಸ್ ನಲ್ಲಿ ಬೈ ಬರ್ತ್ ಒಂದಿಷ್ಟು ಪ್ರಿವಿಲೇಜಸ್ ಅನ್ನ ಕೊಡ್ತಿದ್ರು ಫಸ್ಟ್ ಎಸ್ಟೇಟ್ ಸೆಕೆಂಡ್ ಎಸ್ಟೇಟ್ ಕ್ಲರ್ಜಿ ಮತ್ತು ನೋಬಿಲಿಟಿಗೆ. ಆದ್ರೆ ಥರ್ಡ್ ಎಸ್ಟೇಟ್ ಜನಕ್ಕೆ ಯಾವುದೇ ಪ್ರಿವಿಲೇಜಸ್ ಇದ್ದಿಲ್ಲ, ಅವ್ರ ಮೇಲೆ ಹೆಚ್ಚು ರಿಸ್ಟ್ರಿಕ್ಷನ್ ಇದ್ವು ಮತ್ತು ಟ್ಯಾಕ್ಸ್ ಅನ್ನ ಕಟ್ಟುವಂತದ್ದಿತ್ತು. ಈ ರೀತಿ ಇದ್ದಂತ ಸಿಸ್ಟಮ್ ಇಂದ ಜನರಿಗೆ ಬಹಳ ಬೇಜಾರಾಗಿತ್ತು. ಅದಕ್ಕೋಸ್ಕರ ನೆಪೋಲಿಯನ್ ಏನ್ ಮಾಡ್ದ, ಬೈ ಬರ್ತ್ ಯಾರಿಗೂ ಸಹ ಯಾವುದೇ ಪ್ರಿವಿಲೇಜಸ್ ಅನ್ನ ಕೊಡೋಂಗಿಲ್ಲ ಅಂತ ರೂಲ್ಸ್ ಮಾಡ. ಇದು ಮೊದಲನೆಯ ಅಡ್ಮಿನಿಸ್ಟ್ರೇಟಿವ್ ಚೇಂಜ್. ನಂತರದಲ್ಲಿ ಏನ್ ಮಾಡ್ದ ಅಂದ್ರೆ ಎಲ್ಲರೂ ಈ ಕಾನೂನಿನ ಮುಂದೆ ಈಕ್ವಲ್, ಆಲ್ ಆರ್ ಈಕ್ವಲ್ ಬಿಫೋರ್ ದ ಲಾ. ಅವರು ಫಸ್ಟ್ ಎಸ್ಟೇಟ್ ಆಗಿರ್ಲಿ ಸೆಕೆಂಡ್ ಎಸ್ಟೇಟ್ ಆಗಿರ್ಲಿ ಅಥವಾ ಥರ್ಡ್ ಎಸ್ಟೇಟ್ ಪೀಪಲ್ ಆಗಿರ್ಲಿ, ರಿಚ್ ಆಗಿರ್ಲಿ ಪೂರ್ ಆಗಿರ್ಲಿ. ಮತ್ತೆ ಮೂರನೇದು ಏನಂದ್ರೆ ಜನರಿಗೆ ರೈಟ್ ಟು ಪ್ರಾಪರ್ಟಿ ಅಂದ್ರೆ ಆಸ್ತಿಯನ್ನು ಮಾಡುವಂತಹ ಹಕ್ಕನ್ನು ಕೊಟ್ಟ. ಜೊತೆಗೆ ಅಡ್ಮಿನಿಸ್ಟ್ರೇಟಿವ್ ಸಿಸ್ಟಮ್ ಬಹಳ ಕ್ಲಮ್ಜಿ ಆಗಿ ಗೊಂದಲಕಾರಿಯಾಗಿತ್ತು, ಬಹಳಷ್ಟು ಕನ್ಫ್ಯೂಸಿಂಗ್ ಇತ್ತು, ಅಲ್ಲಿ ಸರಿಯಾಗಿ ಕೆಲಸ ಮಾಡಿಸೋದಕ್ಕೆ ಕಷ್ಟವಾಗುವ ರೀತಿಯಲ್ಲಿತ್ತು. ಅದನ್ನ ಸಿಂಪ್ಲಿಫೈ ಮಾಡ್ತಾರೆ ನೆಪೋಲಿಯನ್. ಇದರ ನಂತರ ಜನರಿಗೆ ಇಷ್ಟ ಆಗುವಂತ ಮತ್ತೊಂದು ನಿರ್ಧಾರ ತೆಗೆದುಕೊಳ್ತಾನೆ, ಏನು ಅಂದ್ರೆ ಸರ್ಫ್ಡಮ್ ನಿಂದ ಪ್ರೆಸೆನ್ಸ್ ಅನ್ನ ಅಂದ್ರೆ ರೈತರನ್ನ ಸರ್ಫ್ಡಮ್ ಇಂದ ಹೊರಗಡೆ ತರ್ತಾರೆ. ಅವರು ಮ್ಯಾನೋರಿಯಲ್ ಡ್ಯೂಸ್ ಅಂದ್ರೆ ಲ್ಯಾಂಡ್ ಲಾರ್ಡ್ಸ್ ಗೆ ಕೊಡಬೇಕಾದಂತಹ ಕಾಣಿಕೆ ಆಗಿರ್ಲಿ ಏನೇ ಆಗಿರ್ಲಿ ಕೊಡುವಂತ ಅವಶ್ಯಕತೆ ಇಲ್ಲ. ಸರ್ಫ್ಡಮ್ ಅಂದ್ರೆ ಈ ಜೀತದಾಳುಗಳಾಗಿ ಯಾರಿರ್ತಾರೆ ಅವರಿಗೆ ಒಂದು ಸ್ವಾತಂತ್ರ್ಯವನ್ನ ಒದಗಿಸಿಕೊಡುವಂತ ಕೆಲಸವನ್ನು ಸಹ ನೆಪೋಲಿಯನ್ ಮಾಡ್ತಾನೆ. ಜೊತೆಗೆ ಉಳಿಗೆ ಮಾನ್ಯ ಪದ್ಧತಿ ಅಂತೀವಿ ಏನು, ಫ್ಯೂಡಲ್ ಸಿಸ್ಟಮ್, ಇಂತ ಫ್ಯೂಡಲ್ ಸಿಸ್ಟಮ್ ಅನ್ನು ಸಹ ನೆಪೋಲಿಯನ್ ಅಬಾಲಿಶ್ ಮಾಡ್ತಾನೆ. ನಿಮಗೆ ಇನ್ನೊಂದು ವಿಷಯ ಹೇಳ್ತೀನಿ ಏನಂದ್ರೆ ಈ ಫ್ಯೂಡಲ್ ಸಿಸ್ಟಮ್ ಬಗ್ಗೆ ಆಗಿರ್ಲಿ ಸರ್ಫ್ಡಮ್ ಬಗ್ಗೆ ಆಗಿರ್ಲಿ ಇನ್ನು ಹೆಚ್ಚಿನ ಇನ್ಫಾರ್ಮೇಶನ್ ಬೇಕು ಅಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. ಯಾಕಂದ್ರೆ ಈ ವಿಡಿಯೋ ಬಹಳಷ್ಟು ಉದ್ದ ಮಾಡಿದ್ರೆ ನಿಮಗೆ ನೋಡುವಂತ ಒಂದು ತಾಳ್ಮೆ ಕಳೆದೋಗುತ್ತೆ ಅನ್ನೋದಕ್ಕೋಸ್ಕರ ಶಾರ್ಟ್ ಮಾಡಿದ್ದೀನಿ. ಇನ್ನು ಈ ಸಿಟಿಗಳಲ್ಲಿ ಕ್ರಾಫ್ಟ್ ಪರ್ಸನ್ಸ್ ಅಥವಾ ಬಿಸ್ನೆಸ್ ಮೆನ್ ವ್ಯಾಪಾರಸ್ಥರು ಮತ್ತು ಕುಶಲಕರ್ಮಿಗಳ ಒಂದು ಅಸೋಸಿಯೇಷನ್ಸ್ ಏನಿದ್ವು, ಆರ್ಗನೈಸೇಷನ್ಸ್ ಏನಿದ್ವು, ಸಂಘಗಳೇನಿದ್ವು, ಅವುಗಳ ಮೇಲೆ ಬಹಳಷ್ಟು ರಿಸ್ಟ್ರಿಕ್ಷನ್ ಇದ್ವು. ಅಂತ ಎಲ್ಲ ರಿಸ್ಟ್ರಿಕ್ಷನ್ ಅನ್ನ ತೆಗೆದಾಕ್ತಾನೆ ನೆಪೋಲಿಯನ್. ನೋಡಿ, ಯಾವುದೇ ಒಂದು ಸರ್ಕಾರ, ಈಗಿನ ಸರ್ಕಾರ ಸಹ ನಾವು ಯಶಸ್ವಿ ಆಗಬೇಕಂದ್ರೆ ಅದು ಏನ್ ಮಾಡುತ್ತೆ, ಜನರಿಗೆ ಏನ್ ಬೇಕು ಅದನ್ನೇ ಮಾಡಕ್ಕೆ ಪ್ರಯತ್ನ ಮಾಡುತ್ತೆ. ಅದು ಸಾಲ ಮನ್ನಾ ಆಗಿರ್ಲಿ ಅಥವಾ ಜನರಿಗೆ ಉದ್ಯೋಗ ಅವಕಾಶಗಳನ್ನು ಒದಗಿಸಿಕೊಡೋದಾಗಿರ್ಲಿ,
ಕಪ್ಪಣವನ್ನು ಹೊರಗೆ ತರಬೇಕು ತರಬಾರದು ಅದು ಆಗಿರಲಿ, ಒಟ್ಟು ಜನರ ಮನಸ್ಸಿನಲ್ಲಿ ಏನೇನು ಭಾವನೆಗಳಿದೆ, ಏನೇನನ್ನ ಸರಿ ಮಾಡಬೇಕಂತಿದೆ ಅಂಥವನ್ನೇ ಕೈಗೆತ್ತಿಕೊಳ್ತವೆ ಸರ್ಕಾರಗಳು ಅವು ಯಶಸ್ವಿ ಆಗೋದಕ್ಕೆ. ಜೊತೆಗೆ ಟ್ರಾನ್ಸ್ಪೋರ್ಟೇಷನ್ ಮತ್ತು ಕಮ್ಯುನಿಕೇಶನ್ ಅನ್ನ ಬಹಳಷ್ಟು ಉತ್ತಮಗೊಳಿಸ್ತಾನೆ. ಯಾಕಂದ್ರೆ ಈ ಸಾರಿಗೆ ಅಥವಾ ಟ್ರಾನ್ಸ್ಪೋರ್ಟೇಷನ್ ಅನ್ನೋದು ನಮ್ಮ ದೇಹಕ್ಕೆ ಯಾವ ರೀತಿ ಬ್ಲಡ್ ಸರ್ಕ್ಯುಲೇಷನ್ ಇಂಪಾರ್ಟೆಂಟ್ ಅಲ್ಲ, ಅದೇ ರೀತಿ ಈ ಟ್ರಾನ್ಸ್ಪೋರ್ಟೇಷನ್ ಅಂಡ್ ಕಮ್ಯುನಿಕೇಶನ್ ಬಹಳಷ್ಟು ಮುಖ್ಯವಾದಂಥದ್ದು. ಸಂಪರ್ಕ ಮತ್ತು ಸಂವಹನ ವ್ಯವಸ್ಥೆ, ಇಂಥ ವ್ಯವಸ್ಥೆಗಳನ್ನು ಸಹ ಉತ್ತಮಗೊಳಿಸಿ ಆ ದೇಶದ ಜನರಿಗೆ ಅಲ್ಲಿರುವಂತ ಪ್ರೊಡಕ್ಷನ್ ಮಾಡುವಂತ ಪ್ರೊಡ್ಯೂಸರ್ಸ್ ಆಗಿರಲಿ, ಕ್ರಾಫ್ಟ್ ಪರ್ಸನ್ಸ್ ಆಗಿರಲಿ, ಅಥವಾ ಅಲ್ಲಿರುವಂತ ಬಿಸ್ನೆಸ್ ಮೆನ್ ಆಗಿರಲಿ, ಪೆಸೆಂಟ್ಸ್ ಆಗಿರಲಿ, ಫಾರ್ಮರ್ಸ್ ಆಗಿರಲಿ, ಅವರೆಲ್ಲರಿಗೂ ಸಹ ಒಂದು ಹೊಸ ಭರವಸೆ ಮೂಡುವ ರೀತಿಯಲ್ಲಿ ಅಡ್ಮಿನಿಸ್ಟ್ರೇಟಿವ್ ಚೇಂಜಸ್ ಅನ್ನ ನೆಪೋಲಿಯನ್ ತಗೊಂಡು ಬರ್ತಾನೆ. ಅದರಲ್ಲಿ ಪರ್ಟಿಕ್ಯುಲರ್ಲಿ ಬಹಳಷ್ಟು ಸಂತೋಷಗೊಂಡವರಂದ್ರೆ ಸ್ಮಾಲ್ ಸ್ಕೇಲ್ ಪ್ರೊಡ್ಯೂಸರ್ಸ್ ಅಥವಾ ಪ್ರೊಡ್ಯೂಸರ್ಸ್ ಅಂಡ್ ನ್ಯೂ ಬಿಸ್ನೆಸ್ ಮೆನ್. ಯಾಕೆ ಅಂದ್ರೆ ಯೂನಿಫಾರ್ಮ್ ಲಾ, ಅದರಿಂದ ಎಲ್ಲರೂ ಈಕ್ವಲ್. ಜೊತೆಗೆ ರೈಟ್ ಟು ಪ್ರಾಪರ್ಟಿ, ಇದರಿಂದ ಎಲ್ಲರೂ ಹೆಚ್ಚು ಪ್ರಾಪರ್ಟಿಯನ್ನ ಅರ್ನ್ ಮಾಡಬಹುದು, ಅವರು ಹೆಚ್ಚಿಗೆ ಪ್ರೊಡಕ್ಷನ್ ಮಾಡಿ ಹೆಚ್ಚಿಗೆ ಬಿಸ್ನೆಸ್ ಮಾಡಿ. ನಂತರ ಮತ್ತೆ ಏನಂದ್ರೆ ಆ ದೇಶಕ್ಕೆ ತುಂಬಾ ಒಂದು ಕಾಮನ್ ಕರೆನ್ಸಿ, ಜೊತೆಗೆ ಇಂಟರ್ನಲ್ ಕಸ್ಟಮ್ಸ್ ಡ್ಯೂಸ್ ಟ್ಯಾಕ್ಸಸ್ ಅನ್ನೆಲ್ಲರೂ ಇಂಟರ್ನಲ್ ಆಗಿರೋದನ್ನ ಅವಾಯ್ಡ್ ಮಾಡಿದ್ರು. ಜೊತೆಗೆ ಸ್ಟ್ಯಾಂಡರ್ಡೈಸ್ಡ್ ಆ ಯೂನಿಫಾರ್ಮ್ ವೇಟ್ ಅಂಡ್ ಮೆಜರ್ ಸಿಸ್ಟಮ್, ಇವೆಲ್ಲ ಆಗಿದ್ರಿಂದ ಫ್ರೀ ಆಗಿ ಆ ದೇಶದ ಒಂದ್ ಪಾರ್ಟ್ ಇಂದ ಇನ್ನೊಂದು ಪಾರ್ಟ್ಗೆ ಗೂಡ್ಸ್ ಸರ್ವಿಸಸ್ ಕ್ಯಾಪಿಟಲ್ ಬಂಡವಾಳ ಸರಕುಗಳು ಎಲ್ಲದನ್ನು ಸುಲಭವಾಗಿ ಮೂವ್ಮೆಂಟ್ ಆಗೋದ್ರಿಂದ ಆ ದೇಶದಲ್ಲಿ ಬಿಸಿನೆಸ್ ಅನ್ನ ಬಹಳ ಚೆನ್ನಾಗಿ ಅಥವಾ ಪ್ರೊಡಕ್ಷನ್ ಅನ್ನ ಬಹಳ ಚೆನ್ನಾಗಿ ಇಂಪ್ರೂವ್ ಮಾಡ್ಕೊಳ್ಬಹುದು ಅಂತ ಸಂತೋಷಗೊಂಡ್ರು. ಈ ಎಲ್ಲ ಕಾರಣಗಳಿಂದ ಇಂಥ ಒಳ್ಳೆಯ ಅಡ್ಮಿನಿಸ್ಟ್ರೇಟಿವ್ ಚೇಂಜಸ್ ಇದ್ದಿದ್ರಿಂದ ನೆಪೋಲಿಯನ್ ಆರ್ಮಿ ಬೇರೆ ದೇಶಕ್ಕೆ ಹೋದಾಗ ಬೇರೆ ಬೇರೆ ದೇಶದ ಜನ ನಮ್ಮ ದೇಶದ ಮೇಲೆ ಬೇರೆ ದೇಶದವರು ಅಟ್ಯಾಕ್ ಮಾಡಕ್ ಬಂದಿದ್ದಾರೆ ಅಂತ ಸಿಟ್ಟಾಗ್ಲಿಲ್ಲ. ನೆಪೋಲಿಯನ್ ಆರ್ಮಿಯನ್ನ ವೆಲ್ಕಮ್ ಮಾಡಿದ್ರು. ನಮಗೆಲ್ಲ ಕನ್ಫ್ಯೂಸ್ ಆಗ್ಬೋದು, ಬೇರೆ ದೇಶವ್ರು ಬಂದು ನಮ್ಮ ದೇಶದ ಮೇಲೆ ಅಟ್ಯಾಕ್ ಮಾಡಕ್ ಬಂದ್ರೆ ಬಿಟ್ಬಿಡ್ತೀವಾ ಅಂತ ಅನಿಸ್ಬೋದು. ಆದ್ರೆ ಇಲ್ಲಿ ಯಾಕೆ ಆ ರೀತಿ ಸಪೋರ್ಟ್ ಮಾಡಿದ್ರು ಅಂದ್ರೆ ಈ ಆಟೋಕ್ರೆಟಿಕ್ ರೂಲ್ ಅಥವಾ ಈ ಮೊನಾರ್ಕಿ ಸಿಸ್ಟಮ್ ನಲ್ಲಿ ಯಾವ ರೀತಿ ಕೆಟ್ಟ ಅಡ್ಮಿನಿಸ್ಟ್ರೇಷನ್ ಇತ್ತು, ಈಕ್ವಾಲಿಟಿ ಇದ್ದಿಲ್ಲ, ಇದನ್ನೆಲ್ಲದನ್ನು ಅವಾಯ್ಡ್ ಮಾಡಕ್ಕೆ ಎಲ್ಲರಿಗೂ ಸಹ ಲಿಬರ್ಟಿ ಅಂದ್ರೆ ಫ್ರೀಡಮ್ ಅನ್ನ ಕೊಡಕ್ ಬಂದಿರುವಂತ ಗ್ರೇಟ್ ಹೀರೋ ಟೈಪ್ ನೆಪೋಲಿಯನ್ ಕಂಡಾಗ ಬೇರೆ ಬೇರೆ ದೇಶದ ಜನ ಹಾಲೆಂಡ್ ಸ್ವಿಟ್ಜರ್ಲೆಂಡ್ ಇನ್ನು ಸಿಟಿಗಳ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಬ್ರಸಲ್ಸ್ ಮಿಯಾಂಜ್ ಮಿಲಾನ್ ವರ್ಸಾ ಇಂಥ ಎಲ್ಲ ಸಿಟಿಗಳಲ್ಲಿ ನೆಪೋಲಿಯನ್ ಮತ್ತು ಅವನ ಆರ್ಮಿಯನ್ನ ಜನ ಪ್ರೀತಿಯಿಂದ ವೆಲ್ಕಮ್ ಮಾಡ್ತಾರೆ. ಆದ್ರೆ ಈ ಸಂತೋಷದ ವೆಲ್ಕಮ್ ಮಾಡಿದ್ದು ಇಷ್ಟು ಉತ್ಸಾಹ ಅಥವಾ ಎಂಥೂಸಿಯಾಸಮ್ ಬಹಳಷ್ಟು ಟೈಮ್ ಉಳಿದಿಲ್ಲ ಬರ್ತಾ, ಅದಷ್ಟು ಬೇಗನೆ ಜನಕ್ಕೆ ಗೊತ್ತಾಗೋಕೆ ಶುರು ಮಾಡ್ತು. ಏನು ಅಂದ್ರೆ ಅಡ್ಮಿನಿಸ್ಟ್ರೇಟಿವ್ ಚೇಂಜಸ್ ಅನ್ನ ನೆಪೋಲಿಯನ್ ತರ್ತಾ ಇದ್ದಾನೆ, ಬಟ್ ಹಿ ಇಸ್ ನಾಟ್ ಗಿವಿಂಗ್ ಪೊಲಿಟಿಕಲ್ ಫ್ರೀಡಮ್. ಸೆನ್ಸರ್ಶಿಪ್ ಅನ್ನ ಇಂಟ್ರೊಡ್ಯೂಸ್ ಮಾಡ್ದ, ಅದ್ರ ಮೂಲಕ ಏನಾಯ್ತು ಜನರಿಗೆ ರೈಟ್ ಟು ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್, ಅವ್ರಿಗೆ ಏನ್ ಅನ್ಸುತ್ತೆ ಅದನ್ನ ರೂಲಿಂಗ್ ಬಗ್ಗೆ ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಹೇಳೋಕೆ ಸಾಧ್ಯ ಇರಲಿಲ್ಲ. ಯಾರು ರೂಲರ್ ಬಗ್ಗೆ ಅಥವಾ ನೆಪೋಲಿಯನ್ ಬಗ್ಗೆ ಅವನ ಡಿಸಿಷನ್ ಬಗ್ಗೆ ಮಾತಾಡೋಕೆ ರೈಟ್ಸ್ ಇಲ್ಲ ಆಗಿ ಮಾಡ್ದ. ಜೊತೆಗೆ ಟ್ಯಾಕ್ಸಸ್ ಅನ್ನ ಬಹಳಷ್ಟು ಹೆಚ್ಚು ಮಾಡ್ದ. ಇನ್ನು ಹೇಳಬೇಕಂದ್ರೆ ಯುರೋಪ್ನ ಬೇರೆ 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 ಭಾಗಗಳಲ್ಲೆಲ್ಲ ಗೆಲ್ಲಬೇಕು ಅನ್ನೋ ತನ್ನ ಇಚ್ಛೆಗೆ ತನ್ನ ದೇಶದ ಸಾಮ್ರಾಜ್ಯವನ್ನು ಹೆಚ್ಚು ಮಾಡೋಕ್ಕೋಸ್ಕರ ಈಗಾಗಲೇ ಗೆದ್ದಿರುವಂತಹ ಅಕ್ಕಪಕ್ಕದ ದೇಶದ ಅಂದ್ರೆ ನೇಬರಿಂಗ್ ಕಂಟ್ರೀಸ್ ನಲ್ಲಿರುವಂತ ಜನರನ್ನ ಆ ಪೀಪಲ್ ಅನ್ನ ತನ್ನ ಆರ್ಮಿಗೆ ಫೋರ್ಸ್ಡ್ ಕಾನ್ಸ್ಕ್ರಿಪ್ಷನ್ ಅಂದ್ರೆ ಫೋರ್ಸ್ಡ್ ರಿಕ್ರೂಟ್ಮೆಂಟ್ ಮಾಡೋಕ್ ಸಹ ಶುರು ಮಾಡ್ದ. ಇವೆಲ್ಲ ಕಾರಣಕ್ಕೆ ಜನ ಸ್ಟಾರ್ಟಿಂಗ್ ನಲ್ಲಿ ಎಷ್ಟು ಸಂತೋಷದಿಂದ ವೆಲ್ಕಮ್ ಮಾಡಿದ್ರು ಥಿಂಕ್ ಮಾಡಕ್ ಶುರು ಮಾಡಿದ್ರು. ದಿಸ್ ಆಲ್ ಸೀಮ್ ಟು ಔಟ್ ವೇ ದ ಅಡ್ಮಿನಿಸ್ಟ್ರೇಟಿವ್ ಚೇಂಜಸ್ ವಿಚ್ ಆರ್ ಬ್ರಾಟ್ ಬೈ ನೆಪೋಲಿಯನ್. ಇವೆಲ್ಲ ನೆಗೆಟಿವ್ ನೋಡಿದಾಗ ನೆಪೋಲಿಯನ್ ತಂದಂತ ಅಡ್ಮಿನಿಸ್ಟ್ರೇಟಿವ್ ಮೆಜರ್ಸ್ ಏನು ಒಳ್ಳೇದಿತ್ತು ಅದೆಲ್ಲ ಮ್ಯಾಚ್ ಆಗಲಿಲ್ಲ, ಅದೆಲ್ಲ ಬಹಳ ಕಡಿಮೆ ಅನಿಸ್ತು. ಹಾಗಾಗಿ ನೆಪೋಲಿಯನ್ ಅನ್ನ ಪ್ರಾರಂಭದಲ್ಲಿ ಸಂತೋಷದಿಂದ ವೆಲ್ಕಮ್ ಮಾಡಿದಂತ ಜನ ಹೇಟ್ ಮಾಡಕ್ ಶುರು ಮಾಡಿದ್ರು ಯುರೋಪಿನ ಅಕ್ಕಪಕ್ಕದ ಅಥವಾ ನೇಬರಿಂಗ್ ಕಂಟ್ರೀಸ್ ನಲ್ಲಿ.